ಅವಿಶ್ವಾಸ ನಿರ್ಣಯ ಒಂದು ಮಂಡನೆ ಗೊತ್ತಾಗಿದೆ, ಅದು ಕ್ಯಾರಿ ಫಾರ್ವರ್ಡ್ ಆದ್ರೆ ಮುಂದೆ ನೆಕ್ಸ್ಟ್ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಏನ್ ಮಾಡ್ತೀವಿ? ಎಲ್ಲ ಕೂಡ ನಿಯಮಾವಳಿ ಪ್ರಕಾರ ನಡೀತದೆ, ಅದು ನಾನು ಇರಲಿ ಇನ್ನೊಬ್ಬರು ಇರಲಿ ಯಾರೇ ಇರಲಿ. ನಮ್ಮ ಸಂಸದೀಯ ನಿಯಮಲ್ಲಿ ನಮ್ಮ ಅದಿವೆ ಒಂದು ನಮ್ಮ ವಿಧಾನಸಭೆಯ ನಿಯಮಾವಳಿ ಏನಿದೆಯಾ ಅದಕ್ಕೆ ಅನುಗುಣವಾಗಿ ಎಲ್ಲ ಕೂಡ ನಡೀತದೆ. ಅದರಲ್ಲಿ ನಾನು ಹೇಳಿದ ಇಷ್ಟೇ, ಇದನ್ನು ರಾಜಕೀಯವಾಗಿ ಉಳಿಸೋದು ಬೇಡ. ರಾಜಕೀಯವಾಗಿ ತೀರ್ಮಾನ ತಕೊಳ್ಳಿಲ್ಲ, ಯಾವುದೇ ಪಕ್ಷದ ಸಾಕ್ಷಿಯನ್ನು ನಾವು ನೋಡಲಿಲ್ಲ. ನಾನು ಯಾರೇ ಇದ್ದರೂ ಕೂಡ ಅಶಿಸ್ತು ಯಾರಾದರೂ ಕೂಡ ಅವರ ವಿರುದ್ಧ ಕ್ರಮ ತಕೊಳ್ದೇವೆ. ಕೆಲವು ಸದಸ್ಯರು ಅಶಿಸ್ತು ತೋರಿಸಿದ್ದಾರೆ, ಅವರು ಮಾತ್ರ ಕ್ರಮ ಆಗಿದೆ ಹೊರತು ಇದು ಪಾರ್ಟಿ ಬೇಸ್ನಲ್ಲಿ ತಗೊಂಡು ಹೋಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನೋಡಿ ಅಣ್ಣ, ಸ್ಪೀಕರ್ ಯಾವಾಗಲೂ ಪ್ರತಿಪಕ್ಷದ ಮಿತ್ರ. ನಾನು ಪ್ರತಿಪಕ್ಷಕ್ಕೆ ನಾನು ಎಷ್ಟೇ ಮಿತ್ರನಾದರೂ ಕೂಡ ನನ್ನ ಮೇಲೆ ಸಂಶಯ ವ್ಯಕ್ತಪಡಿಸೋದನ್ನು ಕಡಿಮೆ ಆಗುವುದಿಲ್ಲ, ಸಂಶಯ ಜಾಸ್ತಿ ಇದ್ದೇ ಇರ್ತದೆ, ಏನು ಮಾಡಲಿ ಕೂಡ ಆಗುವುದಿಲ್ಲ. ಮತ್ತು ಇದು ಸ್ವಾಭಾವಿಕ. ಹೇಗಂತ ಹೇಳಿದರೆ ಚರ್ಚೆ ಆಗುವಾಗ ಒಮ್ಮೆ ಆ ಕಡೆಯಿಂದ ಚರ್ಚೆ ಈ ಕಡೆ ಮಾಡ್ತಾರೆ, ಈ ಕಡೆಯಿಂದ ಚರ್ಚೆ ಆಡಳಿತ ಪಕ್ಷ ಮಾಡ್ತಾರೆ, ಆಡಳಿತ ಪಕ್ಷದವರು ಚರ್ಚೆ ಮಾಡಿ ಆ ಕಡೆಯಿಂದ ಪ್ರತಿಪಕ್ಷ ಇಬ್ಬರು ಆ ಕಡೆ ಮಾಡಿ ಮಾಡಿ ಲಾಸ್ಟಿಗೆ ಇಬ್ಬರು ಸೇರಿ ಸ್ಪೀಕರ್ ಮೇಲೆ ಹಾಕ್ತಾರೆ. ಇದು ಸ್ವಾಭಾವಿಕ. ಈ ಸಭಾಧ್ಯಕ್ಷ ಪೀಠ ಕೂತ್ಕೊಂಡ ನಂತರ ಇದನ್ನೆಲ್ಲ ಸ್ವೀಕರಿಸಬೇಕು, ಸಕಾರಾತ್ಮಕ ಸ್ವೀಕರಿಸಬೇಕು ಅಂತ ಕೆಲಸ ಮಾಡ್ತೇನೆ. ಅಂದರೆ ನಾನೇನು ಗೊಂದಲಕ್ಕೊಳ್ಪಡೋದು ವಿಚಾರ ಏನೂ ಇಲ್ಲ, ನಾನು ಸಮಾಧಾನದಲ್ಲಿ ಇದ್ದೇನೆ. ಖಂಡಿತವಾಗಿಯೂ ಇಲ್ಲ. ನಾನು ಸಭಾಧ್ಯಕ್ಷರಾದ ನಂತರ ಯಾವುದೇ ಪ್ರೆಷರಲ್ಲಿ ಕೆಲಸ ಮಾಡುವಂತಹ ನಾನು ವ್ಯಕ್ತಿತ್ವ ಹೊಂದಲಿಲ್ಲ, ಒಂದು. ಎರಡನೇದು, ಒಂದು ಅಶಿಸ್ತು ಒಂದು ಉಪಾಧ್ಯಕ್ಷ ಉಪಸಭಾಧ್ಯಕ್ಷ ಮೇಲೆ ಮುಖಕ್ಕೆಲ್ಲ ಪೇಪರ್ ಬಿಸಾಡ್ತಂತ ಹೇಳಿದಾಗ ನಾನು ಆ ಒಂದು ಸ್ಥಾನದಲ್ಲಿದ್ದು ನನಗೆ ಆಗ್ತಿದ್ದೆ, ನಾನು ಸಹಿಸಿದ್ದೆ ಶ್ರಮಿಸ್ತಿದ್ದೆ. ನಾನು ಕರೆದಂಥ ಕೂತ್ಕೊಳಿಸಂಥ ಉಪಸಭಾಧ್ಯಕ್ಷರ ಮೇಲೆ ಆದಾಗ ನಾನು ಯಾವತ್ತು ಕ್ರಮ ತಗೊಳ್ಬೇಕಿತ್ತು? ಅಲ್ಲದಿದ್ದರೆ ತಾವು ದಯವಿಟ್ಟು ತಾವೇ ಹೇಳಿ ನಾನೇನು ಮಾಡಬೇಕಿತ್ತು. ನೀವು ಹೇಳ್ತೀರಿ ಹಿಂದೆಲ್ಲ ಆಗಿದೆ, ಅವರು ಈಗ ಹೇಳ್ತಾರೆ ಹಿಂದೆಲ್ಲ ಆಗಿದ್ದೆ ಆಗಲಿಲ್ಲ. ನನಗೆ ಯಾವಾಗ ಆಗಿದೆ ಏನಾಗಿದೆ ಅಂತ ನಮಗೆ ಸ್ಪಷ್ಟತೆ ಇಲ್ಲ. ಅದು ನಾನು ಹೇಳುವಂಥದ್ದು, ಯಾವಾಗ ಈ ರೀತಿ ಆಗಿದೆ ಆವಾಗ ಕಠಿಣವಾದ ಕ್ರಮ ಕೈಗೊಳ್ಳದಿದ್ದದ್ದೇ ಇದು ಮತ್ತೆ ಮತ್ತೆ ಆಗಲಿಕ್ಕೆ ಕಾರಣ. ಕಠಿಣವಾದ ಕ್ರಮ ಆಗಿಂದಾಗೆ ತಗೊಳ್ತಿದ್ರೆ ಮತ್ತೆ ಮತ್ತೆ ನಮ್ಮ ಒಂದು ಸಿಸ್ಟಮ್ಗೆ ಕಪ್ಪು ಚುಕ್ಕೆ ಬರೋದು ಕೆಲಸ ಎಲ್ಲೂ ಕೂಡ ಆಗುವುದಿಲ್ಲ, ಸದಸ್ಯರೆಲ್ಲೂ ಕೂಡ ಅಶಿಸ್ತು ಕೂಡ ಮಾಡಲಿಕ್ಕೆ ಹೋಗುವುದಿಲ್ಲ. ಆದ ಕಾರಣ ಇದು ಇಡೀ ಕಲಾಪವನ್ನು ಚೆನ್ನಾಗಿ ನಡೆಸಿ ಗೌರವ ಉಳಿಸುವಂಥ ಕೆಲಸ ಬರೀ ಸ್ಪೀಕರ್ ಕೆಲಸ ಅಲ್ಲ, ಇಡೀ ಎಲ್ಲ ಸದಸ್ಯರ ಕೆಲಸ. ಇದಕ್ಕೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಸ್ಪೀಕರ್ ಒಂದು ಆ್ಯಕ್ಷನ್ ತಗೊಂಡಾಗ ಅದು ರಾಜಕೀಯವಾಗಿ ತಗೊಂಡು ಹೋಗೋದು ಕೂಡ ಸರಿಯಲ್ಲ. ಸ್ಪೀಕರ್ ಅವರು ಸದಸ್ಯರು ಯಾರು ಅಶಿಸ್ತು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಅಲ್ಲದೆ ಪಕ್ಷಾಧಿತವಾಗಿ ಯಾವುದೇ ಆಲೋಚನೆ ಯಾವುದೇ ಒಂದು ಆ್ಯಕ್ಷನ್ ನಾವು ತಗೊಳ್ಳಿಕ್ಕೆ ಹೋಗಲಿಲ್ಲ.